சில பேர் சர்ச்சுக்கு வரும்போது பாஸ்டர் பிரச்சனை பாஸ்டர் காப்பாத்துக்கு பாஸ்டர் இப்படிதான் வருவான். ಕೆಲವರು ಚರ್ಚೆಗೆ ಬರಬೇಕಾದ್ರೆ ಈ ರೀತಿಯಾಗಿ ಬರ್ತಾರೆ, ಪಾಸ್ಟರ್ ಸಮಸ್ಯೆ ಪಾಸ್ಟರ್ ಎಂಬುದಾಗಿ. ಸ್ವಲ್ಪ ಸ್ವಲ್ಪವಾಗಿ ಪ್ರಾರ್ಥನೆ ಮಾಡಿ ಪ್ರಾರ್ಥನೆ ಮಾಡಿ ಬೆಂಡೆ ಎಲ್ಲ ಸರಿ ಹೋಗಿರುತ್ತೆ. ಪಾಸ್ಟರ್ ಇಪ್ಪಡಿ ಎಲ್ಲ ಇರಕ ಕೂಡಾದು, ಯು ಬ್ಯಾಡ್ ಪಾಸ್ಟರ್ ಆದಂತವ್ರು ಈ ರೀತಿಯಾಗೆಲ್ಲ ಇರಬಾರ್ದು, ನೀವು ತುಂಬಾ ಮೋಸವಾಗಿದ್ದೀರಾ. ಒಂದೇ ನೀನ್ ಮನ ತಿರುಗು, ಇಲ್ಲಾಂದ್ರೆ ನಾನು ಮನೆಗೆ ತಿರುಗ್ತೀನಿ ಎಂಬುದಾಗಿ ಹೇಳ್ತಾರೆ. ದೇವರು ನನ್ನ ಹತ್ರ ಮಾತಾಡೋದಿಲ್ಲವಾ? ಸತ್ಯವೇದ ಅರಿಯದಿರುವಂತವರ ಇಪ್ಪಡಿ ಬಂದದ ಮರಂದ್ರು, ಈ ರೀತಿಯಾಗಿ ಬಂದದನ್ನ ಮರೆತೇ ಹೋಗಿರ್ತಾರೆ. ನನ್ನನ್ನು ದೇವರು ಸೇವೆಗೆ ಕರ್ಕೊಂತಾರ ಪಾಸ್ಟರ್? ಖಂಡಿತ ಎಡಪಾರ ತಂಬಿ, ಖಂಡಿತವಾಗಿ ನಿನ್ನ ಕರ್ಕೊಂತಾರೆ ತಮ್ಮ. கல்யாணாச்சா தம்பி, ஒரு சீக்ரெட் சொல்லிதானே, பொண்டாட்டி அழும் போது அவளை நல்லா அள விட்டதுக்கு பிறகுதான் வாய போடணும். இந்த மாதிரி பாதியில அவ அழுதுகிட்டு இருக்கும் போது டிஸ்டர்ப் பண்ணா அவள் அடிப்பா, அப்புறம் வந்து சொல்லக்கூடாது பிசாசு அவளை மாத்திருச்சு. நீங்க தான் மாத்துறீங்க. மேரேஜ் கவுன்சிலிங், மேரேஜ் கவுன்சிலிங். நான் அழுது முடிக்கிறேன். என்னத்தை அழுதேனே மறந்துருச்சு எனக்கு. என்னையும் பாஸ்டர் ஊழியத்துக்கு எடுப்போரோ, பாஸ்டர் என்னையும் ஊழியத்துக்கு எடுப்போரோ. ஓகே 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 ஓகே, ನನ್ನನ್ನು ಸೇವೆಗೆ ತಗೊಂತಾರ ಪಾಸ್ಟರ್? ನನ್ನನ್ನು ಸೇವೆಗೆ ತಗೊಂತಾರ? ಇಪ್ಪಡಿದಾ ಉಳಿಯೋದಕ್ಕೆ ಬರುವಾನೆ, ಈ ರೀತಿಯಾಗಿ ಸೇವೆಗೆ ಬರ್ತಾರೆ. ಕೊಂಡಂದು ಅಭಿಷೇಕ ಮಾಡಿ ಇವರ ಪಾಸ್ಟರ್ ಹಾಕಿಯಾಚು, ಇವರನ್ನ ತಗೊಂಡ್ಬಂದು ಅಭಿಷೇಕ ಮಾಡಿ ಪಾಸ್ಟರ್ ಆಗಿ ಮಾಡಿದ್ರು. ಇಪ್ಪ ಯಾರಾವದು ವಿಶ್ವಾಸಿ ಪಳಕ ದೋಷಕ್ಕೆ, ಈಗ ಯಾವ್ದಾದ್ರು ವಿಶ್ವಾಸಿಯ ಒಂದು ದೋಷಕ್ಕೆ ಇಪ್ಪ ಸುರೇಶ್ ಪಾಸ್ಟರ್ ಆಯ್ತ. ಈಗ ಸುರೇಶ್ ಪಾಸ್ಟರ್ ಪಾಸ್ಟರ್ ಆಗಿದ್ದಾರೆ. ಪಳಕ ದೋಷದಕ್ಕೆ ಒಂದು ಅಭ್ಯಾಸ ಫಲ. ಹಲೋ ಬ್ರದರ್ ಸುರೇಶ್, ಅದೇ ಬ್ರದರ್ ಸುರೇಶ್ ಅಂತ ಹೇಳ್ತಾಂಗ. ಹಲೋ ಬ್ರದರ್ ಸುರೇಶ್ ಎಂಬುದಾಗಿ ಹೇಳ್ಬಿಟ್ರು. ಬರ್ರೆ ಬರ್ತೇನೆ. ತಂಬಿ, ಬ್ರದರ್ ಸುಬ್ರಹ್ಮಣಿ ஒரு மாதிரி ஆள், ஊழியக்காரங்களை கனம் பண்ண தெரியாது, வேற மாதிரி சொல்லி வைங்க. தமா, அவர் சுப்பிரமணியன்வர் தும்ப மோசவாதந்த வக்தி, சேவக்கர்ன கன கௌரவிசோதே இல்ல, அவர் அத்த ஏழிரு என்பதாக ஹேத்தாரு. பிரதர் சுரேஷ் சொன்னதுக்கே இப்படி, பிரதர் சுரேஷ் என்பதாக ஹேத்துக்கு ஈ ரீதியாகி பழக்க தோஷத்துல இந்த ஐயா பலவாகி ஐயா. சுரேஷ் நல்லா இருக்கிறீங்களா தம்பி? சுரேஷ் சென்னாகிதீர தம்மா என்பதாக கேளுதே. பாஸ்டர் பாஸ்டர் உங்களோட அவர் ஏதோ ஒரு ஸ்கூல்ல படிச்சிருக்கலாம். ஒண்ணா நிம்மகிந்த அவர் முந்தைய யாவதோ ஒன் சனாகிரோ ஸ்கூல் ஷாலையில ஓதிரபோது ஃப்ரெண்ட்ஸ், நீ இப்ப ஃப்ரெண்ட்ஸ் ஆகிரபோது சொல்லி வைங்க. ஊழியக்காரங்களை கனம் பண்ண சொல்லி ஏழிரி, சேவக்கரன கௌரவிசுதன ஏழ்கொடி அவர்கே. ஏன்னா இப்ப சுரேஷுக்கு விருப்பம் இல்ல, ஜனங்க சுரேஷ், பிரதர் சுரேஷ், இதெல்லாம் இப்ப விருப்பம் இல்ல. இவரு பாஸ்டர், ஈக சுரேஷ் அவருக்கு இஷ்ட இல்ல, சுரேஷ் என்பதாகி கறிவது இவருக்கு இஷ்ட இல்ல, ஈகெல்ல பாஸ்டர் என்பதாகி கறிவேக்கு. இப்ப பாஸ்டர் சுரேஷ் பாஸ்டர்ஸ் கான்ஃபரன்ஸ்க்கு போறார். ஈக பாஸ்டர் சுரேஷ் என்பவர் பாஸ்டர் கான்ஃபரன்ஸ்க்கு வர்த்தா இதாரே. அவன் குடுக்குறான் ஒரு ஐடி, இதுல உன் பேரை எழுதி இங்க நான் குத்திக்கோ. அதுல ஒரு ஐடி கொடுத்தாரு, அதுல நீ நெஸ்ரின பர்தே இல்ல சுச்சுக்கோ என்பதாகி. நான் என்ன எழுதுறேன் தெரியுமா? அதுல ஏனத்த பரித்தரி கொத்தா பாஸ்டர் சுரேஷ் ராமச்சந்திரன், பாஸ்டர் சுரேஷ் ராமச்சந்திரன் என்பதாக ஆக்கி அதுல அண்டிச்சுக்கொத்தாரு. என்ன கேள்வி? நல்ல பிரச்சனை. பாஸ்டர்ஸ் கான்ஃபரன்ஸுக்கு டெய்லரும் பாபரும் வருவா? பாஸ்டர் கான்ஃபரன்ஸுக்கு இன்னேனோ டெய்லர் மத்த அஜாமான பர்த்தனே. யோ
ಪಾಸ್ಟರ್ಸ್ ಕಾನ್ಫರೆನ್ಸ್ ಗೆ ಬರವೇ ನಾನು ಪಾಸ್ಟರ್ ದಾಂಡಿ ಪಾಸ್ಟರ್ ಕಾನ್ಫರೆನ್ಸ್ ಗೆ ಬರೋರೆಲ್ಲ ಪಾಸ್ಟರೇ ತಮ್ಮ ಅಪ್ಪರು ಏ ಪಾಸ್ಟರ್ ನ ಬೇರೆ ಅದ ಎಳಿದಿ ಪೋಟ್ಕರನು ಇನ್ನೆತ್ತಕ್ಕೆ ಪಾಸ್ಟರ್ ಎಂಬುದಾಗಿ ಬೇರೆ ಚುಚ್ಚಿಕೊಂಡಿದೆ ಇಲ್ಲಿ ಇನ್ನ ಪಾಸ್ಟರ್ ಪಾಸ್ಟರ್ ನ ಬಟಾ ಇದೆಲ್ಲ ನೀವು ಇಬಿಡಿ ಪೇಸಕೂಡದು ಪಾಸ್ಟರ್ ನ ಪಾಸ್ಟರ್ ಅಂತಾನೆ ಹಾಕಕಾಗೋದು ಅದನ್ನೆಲ್ಲ ನೀವು ಮಾತಾಡಬೇಡದು ಓಕೆ ಓಕೆ ನಾನು ಅಡುತ್ತ ಐಡಿಗಳ ನಾನು ಹೇಳ್ದ ಬರೆ ಆಂಬಳ ಸುರೇಶ್ ಅಬ್ದಿಂದ ಅದರ ನಂತರ ನಾನು ಒಂದು ಕಾರ್ಡ್ ನ ಬರೀತೇನೆ ಗಂಡಸು ಸುರೇಶ್ ಎಂಬುದಾಗಿ ಆಂಬಳ ಏನಾ ಯಾಕರ್ ಗಂಡಸು ಆಂಬಳ ಆಂಬಳ ಅಂತ ಸೊಲ್ಲಾಮ ಬೇರೆ ಏನಾ ಸೊಲ್ಲು ಗಂಡಸು ಗಂಡಸು ಅಂತ ಹೇಳಿದ ಇನ್ನೇನ್ ತಾನೆ ಹೇಳಕಾಗುತ್ತೆ ಯೋ ನಾ ಪೊರಂದದಲ್ಲಿ இன்னைக்கு வரைக்கும் ஆம்பளையா தான் இருக்கு நான் ಹುಟ್ಟಿದಾಗಿಂದ ಇಲ್ಲಿವರೆಗೂ ಗಂಡಸಾಗೇ ಇದ್ದೇನೆ ಸೋ ನಾ ಬೋರ್ಡ್ಲ ಎಳೆದಿದಾ ನಾ ಆಂಬಳನ್ನು ನಿರೂಪಿಕಣ ಮರ್ದಾ ಸಮಥಿಂಗ್ ರಾಂಗ್ ಸಮ್ವೇರ್ ನಾನು ಇಲ್ಲಿ ಬರ್ದೆ ನಾನು ಗಂಡಸು ಎಂಬುದಾಗಿ ದೃಢಪಡಿಸಬೇಕಂದ್ರೆ ಏನೋ ನನ್ನಲ್ಲಿ ತಪ್ಪು ನಡೀತಾ ಇದೆ ಇಲ್ಲ ಆಮವೇ ಇಲ್ಲಿಯಾ ಹೌದಾ ಇಲ್ವಾ ಕೊಂಜನ ಆಲ್ ಪಾಸ್ಟರ್ ಪಾಸ್ಟರ್ ಸುರೇಶ್ ಪಾಸ್ಟರ್ ಸುರೇಶ್ ಪಳಗಿರಿಚಿ ಸ್ವಲ್ಪ ದಿನ ಪಾಸ್ಟರ್ ಸುರೇಶ್ ಪಾಸ್ಟರ್ ಸುರೇಶ್ ಎಂಬುದಾಗಿ ಅದೊಂದು ಸಾಧಾರಣವಾಗಿರುತ್ತೆ ಇಪ್ಪ ಪಾಸ್ಟರ್ ಸುರೇಶ್ನ ಏದೋ ಪತ್ತಲ್ಲ ಪಾಸ್ಟರ್ ಸುರೇಶ್ ಅಂದ್ರೆ ಈಗ ಯಾಕೋ ಸೆಟ್ ಆಗ್ತಾ ಇಲ್ಲ ಅಡುತ್ತ ಸ್ಟೇಜ್ ರೆವರೆಂಟ್ ಸುರೇಶ್ ಅದರ ನಂತರದ ಅಂತ ರೆವರೆಂಟ್ ಸುರೇಶ್ ಎಂಬುದಾಗಿ ಇಪ್ಪ ನಾನು ರೆವರೆಂಟ್ ಆಗನ ಬರ ಯಾರಾದ್ರೂ ಬಂದೆ ನೀ ಪಾಸ್ಟರ್ ನು ಸೊನ್ನ ಈಗ ನಾನು ರೆವರೆಂಟ್ ಆದ ನಂತರ ಯಾರಾದ್ರೂ ಬಂದು ಪಾಸ್ಟರ್ ಎಂಬುದಾಗಿ ಹೇಳಿದ್ರೆ ಸೇಮ್ ರಿಯಾಕ್ಷನ್ ಅದೇ ಪ್ರತಿಕ್ರಿಯೆ ಕರ್ತರ ನೇ ರೆವರೆಂಟ್ ಆಗಿ ಬಿಟ್ಟಾರ ಕರ್ತರ ನನ್ನನ್ನ ರೆವರೆಂಟ್ ಅನ್ನಾಗಿ ಮಾಡಿದ್ರೆ ರೆವರೆಂಟ್ ಆಗನ ಇಂದ ಎಡತ್ತಲ್ಲ ನಮ್ಮ ನಡಕದು ಕುರಲ್ ಮಾರಿದ್ರು ರೆವರೆಂಟ್ ಆದ್ರೆ ಈ ಗಂಟಲಿನಲ್ಲಿ ಏನೋ ಒಂದು ಬದಲಾಗುತ್ತೆ ಬ್ರದರ್ ಕಾಲದಲ್ಲಿ ಪ್ರೈಸ್ ದಿ ಲಾರ್ಡ್ ಪ್ರೈಸ್ ದಿ ಲಾರ್ಡ್ ಪ್ರೈಸ್ ದಿ ಲಾರ್ಡ್ ಬ್ರದರ್ ಆಗಿದ್ದ ಕಾಲದಲ್ಲಿ ಪ್ರೈಸ್ ದಿ ಲಾರ್ಡ್ ಪ್ರೈಸ್ ದಿ ಲಾರ್ಡ್ ಎಂಬುದಾಗಿ ಅಲ್ಲಿಗಿಂಚ್ತಾ ಇದ್ರು ಪಾಸ್ಟರ್ ಸುರೇಶ್ ಪ್ರೈಸ್ ದಿ ಲಾರ್ಡ್ ಪ್ರೈಸ್ ದಿ ಲಾರ್ಡ್ ಪಾಸ್ಟರ್ ಸುರೇಶ್ ಆದ್ಮೇಲೆ ಸ್ವಲ್ಪ ಗಾಂಭೀರ್ಯವಾಗಿ ಬಂದ್ರು ರೆವರೆಂಟ್ ಸುರೇಶ್ ಪ್ರೈಸ್ ದಿ ಲಾರ್ಡ್ ರೆವರೆಂಟ್ ಸುರೇಶ್ ಆದ್ಮೇಲೆ ತುಂಬಾ ಮೌನವಾಗಿ ಬದಲಾಗಿ ಬಿಡ್ತಾರೆ ಕೊಂಚ ಕಾಲದಕ್ಕೆ ಬರಗ ಸ್ವಲ್ಪ ಕಾಲದ ನಂತರ ಎನಕ್ಕೂ ಒಂದು ಡಾಕ್ಟರ್ ಪಟ್ಟಂ ಕಡೆಕಿರದು ನನಗೂ ಒಂದು ಡಾಕ್ಟರೇಟ್ ಪಟ್ಟ ಪದವಿ ಸಿಗ್ತದೆ ಪ್ರವೀಣ್ ಐ ಆಮ್ ರೆವರೆಂಟ್ ಡಾಕ್ಟರ್ ಸುರೇಶ್ ಪ್ರವೀಣ್ ನಾನು ರೆವರೆಂಟ್ ಡಾಕ್ಟರ್ ಸುರೇಶ್ ಅದಕ್ಕೆ ಬರಗ ಅದರ ನಂತರ ರ ಳ ಆಗಿರುತ್ತೆ ಅದರ ನಂತರ ಅ ಅ ಆಗುತ್ತೆ ರೆವರೆಂಟ್ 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 ಡಾಕ್ಟರ್ ಅ ಡಾಕ್ಟರ್ ರೆವರೆಂಟ್ ಡಾಕ್ಟರ್ ಸುರೇಶ್ ರೆವರೆಂಟ್ ಡಾಕ್ಟರ್ ಸುರೇಶ್ ಅಪ್ರಾಮ್ ಉಯಿರೆಳುತ್ತು ಮೆಯೆಳುತ್ತು ತಿರಿಮಾ ಉங்களுக்கு ಆ ಬಹು ಇಲ್ಲ ಇಲ್ಲ ಬಹುವಚನ ಎ ಇ ಐ ಒ ಯು ವವಲ್ಸ್ ಕನ್ಸೋನೆಂಟ್ ವ್ಯಂಜನ ಅಕ್ಷರಗಳು ಮಾತ್ರ ಅಲ್ಲ ಸ್ವರಾಕ್ಷರಗಳು ಕನ್ಸೋನೆಂಟ್ಸ್ಕೆಲ್ಲಾ ವವಲ್ ವಂದ್ರೋ ಆ ವ್ಯಂಜನ ಅಕ್ಷರಗಳು ಸ್ವರಾಕ್ಷ ಅದಾದ ರೆವರೆಂಟಾ ಇರಕಂಬೋದು ಗಾಡ್ ಆ ಗಾಡ್ ರೆವರೆಂಟ್ ಆಗಿರುವಾಗ ದೇವರು ಗಾಡ್ ಎಂದರೆ ಗಾಡ್ ಗಾಡ್ ದೇವರು ಅಲ್ಲ ಗಾಡ್ ರೆವರೆಂಟ್ ಆಗಿರುವಾಗ ಗಾಡ್ ರೆವರೆಂಟ್ ಡಾಕ್ಟರ್ ಗಾಡ್ ರೆವರೆಂಟ್ ಡಾಕ್ಟರ್ ಅಂದ್ಮೇಲೆ ಗಾಡ್ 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 ಬ್ಲೆಸ್ ಬ್ಲೆಸ್ ಯು ಯು ದ ಬೈಬಲ್ ಗಾಡ್ ಇಸ್ ಟೆಲ್ಲಿಂಗ್ ಯು ಹಿ ಇಸ್ ಟಚಿಂಗ್ ಯು ರೆವರೆಂಟ್ ಡಾಕ್ಟರ್ ಈ ರೆವರೆಂಟ್ ಡಾಕ್ಟರ್ ಆದ್ಮೇಲೆ ಈ ಪ್ರಾಣವಾಯು ಅಧಿಕವಾಗಿ ಬರ್ತದೆ ಸಿರಿಪೋಂ ನಗಣ ಅನಲ್ ತಾಳ್ಮೆ ಎಂಗಯ್ಯ ತಾಳ್ಮೆ ತಾಳ್ಮೆ ಎಲ್ಲೋ ಇತ್ತಯ್ಯ ದಾವಿದು ಪಾಸ್ಟರ್ ರೆವರೆಂಟ್ ಡಾಕ್ಟರ್ ಇದೆಲ್ಲವಟ್ರೆ ವಿಡ ರಾಜಾವಾಗಿ ಬಿಟ್ಟನಯ್ಯ ದಾವಿದನು ಪಾಸ್ಟರ್ ರೆವರೆಂಟ್ ಡಾಕ್ಟರ್ ಗಿಂತ ಎಲ್ಲದಕ್ಕಿಂತಲೂ ಮೇಲಾಗಿ ರಾಜನಾಗಿ ಬದಲಾಗ್ಬಿಟ್ಟಯ್ಯ ಹೆಂಗೆ ಅರಮನೆಗೆ ಕೊಂಡು ಪೊಂಗಲ್ ಎಂದು ಸೊಲ್ಲವಿಲ್ಲ ನನ್ನ ತಕ್ಷಣಕ್ಕೆ ಅರಮನೆಗೆ ಕರ್ಕೊಂಡು ಹೋಗಿ ಎಂಬುದಾಗಿ ಹೇಳಲಿಲ್ಲ ಸೌಲ ಇರಕ್ಕೆ ಎಂದು ಸೊಲ್ಲವಿಲ್ಲ ಸೌಲನನ್ನ ಕೆಳಕ್ಕೆ ಇಳಿಸು ಎಂಬುದಾಗಿ ಹೇಳಲಿಲ್ಲ ತಾನಿರುವ ಇಡತಕ್ಕೆ ಸಾಧಾರಣವಾಗಿ ಅವರು ಹೋಗಿಬಿಟ್ಟ ತಾನಿದ್ದಂಥ ಸ್ಥಳಕ್ಕೆ ಹಿಂತಿರುಗಿ ಸಾಧಾರಣವಾಗಿ ಹೋಗ್ಬಿಟ್ಟ ರೆವರೆಂಟ್ ಡಾಕ್ಟರ್ ಪಾಸ್ಟರ್ಸ್ ಬ್ರದರ್ಸ್ ಸಿಸ್ಟರ್ಸ್ ನೀವು ನೀವಾಗಿಯೇ ಇರಿ ರೆವರೆಂಟ್ ಪಾಸ್ಟರ್ ಡಾಕ್ಟರ್ ಬ್ರದರ್ ಸಿಸ್ಟರ್ ನೀವು ನೀವಾಗಿಯೇ ಇರ್ರಿ என்ன பெரிய கனத்தை உங்களுக்கு ஆண்டவர் கொடுத்தாலும் நீங்கள் நீங்களாக இருங்கள் எஷ்டே தொட்ட கௌரவವನ್ನ தேவர் நமக்கு கொற்று கூட நீ நீவாகே இருவேக்கு அப்ப கர்த்தர் இன்னும் உங்களை நெருங்குவார் ஆக கர்த்தன் இன்னும் நம்மை எச்சாகி தும்பிஸ்தாரே